ವೀಕ್ಷಕರೇ, ಸುಮನ್ ಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಶಂಶಿಡೆ. ರಾಜ್ಯದಲ್ಲಿ ಮುಂಗಾರು ಆರಂಭವಾಗಿ 1.5 ತಿಂಗಳು ಸಮಯ ಕಳೀತಾ ಬಂತು. ಆದ್ರೂ ಕೂಡ ಮಳೆಯ ಮುನ್ಸೂಚನೆ ಅನ್ನೋದು ಕಂಡು ಬರ್ತಾ ಇಲ್ಲ. 2 ದಿನಗಳ ಕಾಲ ಮಳೆ ಬಂದ್ರೆ ತಿಂಗಳುಗಳ ಕಾಲ ಬಿಸಿಲಿನ ಉರಿಯಲ್ಲಿ ಜನರು ಒಂದ್ ರೀತಿಯಲ್ಲಿ ಬೇಸತ್ತಿದ್ದಾರೆ. ಇನ್ನು ಕೃಷಿಕರ ಬಗ್ಗೆ ಅಂತೂ ಕೇಳೋದೇ ಬೇಡ, ಅಂತಹ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಈ ರೀತಿ ಪರಿಸ್ಥಿತಿ ಆದ್ರೆ ಇನ್ನು ಹಲವು ರಾಜ್ಯಗಳಲ್ಲಿ ಪ್ರವಾಹದ ಭೀತಿ ಉಂಟಾಗ್ತಾ ಇದೆ. ಸಾಕಷ್ಟು ಮಳೆಯಿಂದ ಅಲ್ಲಿನ ಜನರು ಒದ್ದಾಡುವಂತಾಗ್ತಾ ಇದೆ. ಹಾಗಾದ್ರೆ ಈ ರೀತಿಯಾದಂತಹ ಕಾರಣ ಏನು? ಈ ರೀತಿಯಾದಂತಹ ಹವಾಮಾನಕ್ಕೆ ರೀಸನ್ ಏನಿರ್ಬೋದು? ಮುಂದಿನ ದಿನಗಳಲ್ಲಿ ಹವಾಮಾನದ ವರದಿ ಹೇಗಿರುತ್ತೆ? ಇದ್ರ ಬಗ್ಗೆ ತಿಳಿಸ್ಕೊಳ್ಳಿಕ್ಕೆ ನಮ್ಮ ಜೊತೆ ಇವತ್ತು ಹವಾಮಾನ ಇಲಾಖೆಯ ಮುಖ್ಯ ಅಧಿಕಾರಿ, ಹವಾಮಾನ ವಿಜ್ಞಾನಿ CS ಪಾಟೀಲ್ ಸರ್ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವ್ರ ಹತ್ರನೇ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ. ಸರ್, ನಾನು ಆಗ್ಲೇ ಹೇಳಿದ ಹಾಗೆ ನಮ್ಮ ರಾಜ್ಯದಲ್ಲಿ 1.5 ತಿಂಗಳಾದ್ರೂ ಕೂಡ ಮಳೆಯ ಮುನ್ಸೂಚನೆ ಇಲ್ಲ. ಆದ್ರೆ ಬೇರೆ ರಾಜ್ಯಗಳಲ್ಲಿ ಪ್ರವಾಹದ ಭೀತಿ ಉಂಟಾಗ್ತಾ ಇದೆ. ಕೆಲವೆಡೆ ಸಾಕಷ್ಟು ಮಳೆಯಿಂದ ಜನರ ಪರಿಸ್ಥಿತಿ ಬೇರೆ ರೀತಿನೇ ಅತಂತ್ರವಾಗಿದೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಈಗ ಮಹಾರಾಷ್ಟ್ರ, ಕರ್ನಾಟಕ, ಕೇರಳದಲ್ಲಿ ಈಗ ಮಳೆ ಪೂರಾ ಕಡಿಮೆ ಆಗೈತಿ. ಈಗ ದೇಶಾದ್ಯಂತ ಮಳೆಯ ಪ್ರಮಾಣ ಗಣನೀಯವಾಗಿ ಕಡಿಮೆಯಾಗಿದೆ. ಕಳೆದ 4 ದಿವಸದಿಂದ ಕರ್ನಾಟಕದ ಒಳನಾಡಿನಲ್ಲಿ, ಉತ್ತರ ಒಳನಾಡು ಹಾಗೂ ದಕ್ಷಿಣ ಒಳನಾಡಿನ ಜಿಲ್ಲೆಗಳಲ್ಲಿ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಒಣ ಹವೆ ಮುಂದುವರೆದಿದೆ. ಮಳೆಯ ಪ್ರಮಾಣ ಪೂರಾ ಕಡಿಮೆ ಆಗೈತಿ. ಕರಾವಳಿ ಜಿಲ್ಲೆಗಳಲ್ಲಿ ಕೂಡ ಮಳೆಯ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗಿದೆ. ಎಲ್ಲಿಯೂ ಅಷ್ಟೊಂದು ಮಳೆ ಇಲ್ಲ. ಮುಂದಿನ ಒಂದು 5 ದಿನಗಳವರೆಗೆ ಜುಲೈ 14ರಿಂದ ಜುಲೈ 19ರವರೆಗೆ ಕರ್ನಾಟಕದ ಉತ್ತರ ಒಳನಾಡಿನಲ್ಲಿ ಹಾಗೂ ಕರ್ನಾಟಕದ ದಕ್ಷಿಣ ಒಳನಾಡಿನ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಒಣ ಹವೆ ಮುಂದುವರಿಯುವ ಹೆಚ್ಚಿನ ಸಾಧ್ಯತೆಗಳದಾವು. ಆದರೆ ಕರ್ನಾಟಕದ ಕರಾವಳಿ ಜಿಲ್ಲೆಗಳಲ್ಲಿ ಕೆಲವು ಕಡೆ ಮಾತ್ರ, ಅಂದರೆ 25%ಕ್ಕಿಂತ ಕಡಿಮೆ ಪ್ರದೇಶದಲ್ಲಿ ಹಗುರವಾಗಿ, ಕೆಲವೊಮ್ಮೆ ಸಾಧಾರಣವಾಗಿ ಮಳೆಯಾಗುವ ಸಾಧ್ಯತೆಗಳದಾವು. ಅಂದ್ರೆ ಈಗ ಬಂಗಾಳ ಉಪಸಾಗರದಲ್ಲಿ ಅಥವಾ ಅರಬ್ಬಿ ಸಮುದ್ರದಲ್ಲಿ ಯಾವುದೇ ವಾಯುಭಾರ ಕುಸಿತವಾಗುವ ಅಥವಾ ಸರ್ಕ್ಯುಲೇಷನ್ ಇರುವುದಿಲ್ಲ. ಅಂದರೆ ಮಳೆ ತರಲಿಕ್ಕೆ ಯಾವುದೇ ವೆದರ್ ಸಿಸ್ಟಮ್ಸ್ ಇರುವುದಿಲ್ಲ. ಹೀಗಾಗಿ ಇದು ಒಂದು ಬ್ರೇಕ್ ಮನ್ಸೂನ್, ಅಂದ್ರೆ ಮನ್ಸೂನ್ ಪೂರಾ ವಿರಾಮ ಕೊಟ್ಟಿದೆ, ವಿಶ್ರಾಂತಿ ಸ್ಥಿತಿಯಲ್ಲಿದೆ. ಆದರೆ ಜುಲೈ ಕೊನೆಯ ವಾರದಲ್ಲಿ ಮತ್ತೆ ಮನ್ಸೂನ್ ಆರಂಭವಾಗಬಹುದು. ಆದರೆ ಒಟ್ಟಾರೆ ಈ ವರ್ಷ ಮನ್ಸೂನು ವಾಡಿಕೆಗಿಂತ ಕಡಿಮೆ ಆಗುವ ಸಾಧ್ಯತೆಗಳದಾವು. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಪೂರ್ವ ಪೆಸಿಫಿಕ್ ಮಹಾಸಾಗರದಲ್ಲಿ ಎಲ್ಲಿನೋ ಮತ್ತು ಇಂಡಿಯನ್ ಓಷಿಯನ್ ಡೈಪೋಲ್ ಅಂತ ಹೇಳ್ತೀವಿ, ಅದು ಕೂಡ ಫೇವರೇಬಲ್ ಆಗಿಲ್ಲ. ಹೀಗಾಗಿ ಮಳೆಯ ಪ್ರಮಾಣ ಗಣನೀಯವಾಗಿ ಕಡಿಮೆ ಆಗಿದೆ. ಈ ಒಂದು ಮಳೆಯ ಪ್ರಮಾಣ ಕಡಿಮೆ ಆಗಿರುವುದರಿಂದ ಕರ್ನಾಟಕ ರಾಜ್ಯಾದ್ಯಂತ ಉಷ್ಣಾಂಶ ಕೂಡ ಏರಿಕೆಯಾಗಿದೆ. ಬೀದರ್ನಲ್ಲಿ 7 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಏರಿಕೆಯಾಗಿದೆ, ಅಂದರೆ 37 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ. ಬೆಂಗಳೂರಿನಲ್ಲಿ ಸುಮಾರು 33 ಡಿಗ್ರಿ ಸೆಲ್ಸಿಯಸ್ಸು, ಕಲಬುರಗಿಯಲ್ಲಿ 36 ಡಿಗ್ರಿ ಸೆಲ್ಸಿಯಸ್ಸು, ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಸುಮಾರು 33 ಡಿಗ್ರಿ ಸೆಲ್ಸಿಯಸ್ಸು, ಅಂದರೆ 3 ಡಿಗ್ರಿ ಸೆಲ್ಸಿಯಸ್ ಹೆಚ್ಚಿಗೆ ಆಗೈತಿ. ಈಗ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು 3ರಿಂದ 4, ಕೆಲವೊಂದು ಕಡೆ 5ರಿಂದ 6 ಡಿಗ್ರಿ ಸೆಲ್ಸಿಯಸ್ಸು ಹಗಲಿ ವೇಳೆಯಲ್ಲಿ ಉಷ್ಣಾಂಶ ಏರಿಕೆಯಾಗಿದೆ. ಮತ್ತು ರಾತ್ರಿ ವೇಳೆಯಲ್ಲಿ ಕೂಡ ಬೆಂಗಳೂರಿನಲ್ಲಿ ಉಷ್ಣಾಂಶ ಏರಿಕೆಯಾಗಿದೆ. ಇದು ಮುಂದಿನ ಒಂದು ವಾರದವರೆಗೆ ಇದೇ ರೀತಿ ಮುಂದುವರಿಯುವ ಸಾಧ್ಯತೆಗಳದಾವು. ಈ ಜುಲೈ ಕೊನೆಯ ವಾರದಲ್ಲಿ ಮತ್ತೆ ಮಳೆಯನ್ನು ನಾವು ನಿರೀಕ್ಷಿಸಕ್ಕೆ ಸಾಧ್ಯ ಇದೆ. ಈ ಹಿಂದೆ ಕೂಡ ಸರ್, ನಾನು ನಿಮ್ಮ ಹತ್ರ ಬಂದಾಗ ನೀವು ಹೇಳಿದ್ರಿ, ಎಲ್ನಿನೋ ಇದ್ದಂತಹ ಸಮಯದಲ್ಲಿ ಒಂದು ಕಡೆ ಬರಗಾಲ ಬಂದ್ರೆ ಇನ್ನೊಂದು ಕಡೆ ಪ್ರವಾಹ ಮುನ್ಸೂಚನೆ ಇರುತ್ತೆ, ಪ್ರವಾಹ ಆಗುವಂತ ಸಾಧ್ಯತೆ ಇರತ್ತಂತೆ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಪರಿಸ್ಥಿತಿ ಈ ರೀತಿ ಇದ್ರೆ, ಕೆಲವೊಂದು ರಾಜ್ಯದಲ್ಲಿ ಈ ಹಿಂದೆ ಸ್ವಲ್ಪ ದಿನಗಳ ಹಿಂದೆ ಸಾಕಷ್ಟು ಭೂಕುಸಿತ ಆಗುವಂಥದ್ದು, ಮಳೆಯಿಂದ ನೀರು ಪ್ರವಾಹ ಆಗುವಂಥದ್ದು, ಇಂಥದ್ದೆಲ್ಲ ದೃಶ್ಯ ಕಂಡು ಬಂದಿತ್ತು. ಹೇಗೆ ಸರ್? ಇನ್ನು ಅಂದ್ರೆ ಈಗ ಮಳೆಗಾಲ ಅಂದ್ರೆ 4 ತಿಂಗಳು ಅಂತ ಅಂದುಕೊಳ್ಬಹುದು ಅಂದಾಜು ಮಾಡಿದ್ರೆ. ಆ 4 ತಿಂಗಳಲ್ಲಿ 1.5 ತಿಂಗಳು ಇದೇ ರೀತಿ ಕಳೆದೋಯ್ತು. ಇನ್ನು ಮುಂದಿನ ಏನ್ 2.5 ತಿಂಗಳಿದೆ, ಇದೇ ರೀತಿ ಹೋಗುತ್ತಾ ಅಥವಾ ಮಳೆ ಏನಾದ್ರೂ ಬರುವಂತಹ ಸಾಧ್ಯತೆ ಇದೆಯಾ? ರೈತರು ಏನಾದ್ರೂ ನಿರೀಕ್ಷೆ ಇಟ್ಕೊಳ್ಬಹುದಾ? ಹೇಗೆ? ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ವರ್ಷ ಒಂದು ಸ್ವಲ್ಪ ಮನ್ಸೂನ್ ದುರ್ಬಲವಾಗುವ ಸಾಧ್ಯತೆಗಳದಾವು. ಅಂದ್ರೆ ಅಷ್ಟೊಂದು ಫೇವರೇಬಲ್ ಆಗಿಲ್ಲ. ಮುಂದಿನ ಒಂದು ವಾರದವರೆಗೆ ಮನ್ಸೂನ್ ಕರ್ನಾಟಕದಲ್ಲಿ ಭಾಳ ಕಡಿಮೆ ಮಳೆ ಆಗ್ತೈತಿ. ನಂತರ ಜುಲೈ ಕೊನೆಯ ವಾರದಲ್ಲಿ ಮತ್ತೆ ರಿವೈವ್ ಆಗ್ಬೋದು.
ಸಾಧ್ಯತೆ ಇದೆ. ಇನ್ನು ಒಂದಿಷ್ಟು ಜನ ಸರ್ ಮಳೆಯನ್ನ ನಂಬಿಕೊಂಡು ಕೃಷಿಕರು ಪಾಪ ಏನು ಬೆಳೆಯನ್ನ ಬಿತ್ತಿದ್ದಾರೆ ಅಂತವ್ರಿಗೆ ಏನ್ ಹೇಳ್ತೀರಾ? ಅಥವಾ ಇನ್ನು ಬೆಳೆ ಹಾಕ್ಬೇಕು ಅಂತ ಕಾಯ್ಕೊಂಡಿದ್ದಾರೆ ಮಳೆಗೋಸ್ಕರ, ಅಂತವ್ರಿಗೆ ಏನಾದ್ರೂ ಒಂದು ಸಲಹೆ ಕೊಡ್ತೀರಾ ನಮ್ಮ ರೈತರಿಗೆ? ರೈತರು ಸಾಧ್ಯದ ಮಟ್ಟಿಗೆ ಅಲ್ಪಾವಧಿಯಲ್ಲಿ ಬೆಳೆಯುವಂತ ಬೆಳೆಗಳನ್ನು ಮತ್ತು ಕಡಿಮೆ ನೀರನ್ನು ತೋಳುವಂತ ಬೆಳೆಗಳನ್ನು, ಈಗ ರಾಗಿ ಇವೆಲ್ಲ ಮಿಲೆಟ್ಸು, ಜೋಳ, ಹೆಸರು, ಈ ರೀತಿ ಇಂಥ ಬೆಳೆಗಳು ಗೆ ಜಾಸ್ತಿ ನೀರು ಬೇಕಾಗಲ್ಲ. ಇಂಥ ಬೆಳೆಗಳನ್ನು ಬೆಳೆಯೋದು ಒಳ್ಳೆಯದನ್ನು ನಾನು ಹೇಳ್ಬೋದು. ಮತ್ತು ನೀರನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಬೇಕು. ಅನಾವಶ್ಯಕವಾಗಿ ನೀರು ಬಳಸಬಾರ್ದನ್ನು ನಾನು ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಮತ್ತು ಬೆಂಗಳೂರಿನಲ್ಲಿ ಕೂಡ ನೀರಿನ ಪ್ರಮಾಣಕ್ಕೆ ಬಹಳ ಕಡಿಮೆ ಇರುವುದರಿಂದ ಮಿತವಾಗಿ ಬಳಸಬೇಕು. ಸರ್, ಕರಾವಳಿ ಭಾಗದಲ್ಲಿ ಅಥವಾ ಇನ್ನೊಂದಿಷ್ಟು ಜಿಲ್ಲೆಗಳಲ್ಲಿ ತಗೊಂಡ್ರೆ ಸ್ವಲ್ಪ ಮಟ್ಟಿಗಾದ್ರೂ ಮಳೆ ಆಗಿತ್ತು ಈ ಹಿಂದಿನ ವಾರದಲ್ಲಿ ಅಥವಾ ಜುಲೈ ಮೊದಲ ವಾರದಲ್ಲಿ. ಆದ್ರೆ ಬೆಂಗಳೂರು ಅಂತ ತಗೊಂಡ್ರೆ ಮಳೆಯ ಒಂದು ಮುನ್ಸೂಚನೆ ಕೂಡ ಬೆಂಗಳೂರಲ್ಲಿ ಕಂಡು ಬರ್ತಾ ಇಲ್ಲ. ಏನ್ ರೀಸನ್ ಇರ್ಬೋದು ಸರ್? ಪರ್ಟಿಕ್ಯುಲರ್ ಆಗಿ ಬೆಂಗಳೂರು ಅಂತ ತಗೊಂಡ್ರೆ ಇಲ್ಲಿನ ಹವಾಮಾನ ಯಾವ ರೀತಿಯಾಗಿರುತ್ತೆ? ಮೊದಲೇ ಬೆಂಗಳೂರು ಇದು ಮಳೆ ನೆರಳಿನ ಪ್ರದೇಶದಲ್ಲಿ ಬರುವಂಥದ್ದು. ಇದು ಅಷ್ಟೊಂದು ಮಳೆ ಆಗಲ್ಲ. ಅಂದ್ರೆ ವಾರ್ಷಿಕವಾಗಿ ಸುಮಾರು ಒಂದು 100 ಸೆಂಟಿಮೀಟರ್ ಮಳೆ ಆದ್ರೂ ಇದು ಮೇದಿಂದ ಸ್ಟಾರ್ಟ್ ಆಗಿ ಡಿಸೆಂಬರ್ ತನೂ ಮಳೆ ಬರ್ತಿರ್ತೈತಿ. ಈ ವರ್ಷ ಬಂಗಾಳ ಉಪಸಾಗರದಲ್ಲಿ ವೆದರ್ ಸಿಸ್ಟಮ್ಸ್ ಫಾರ್ಮೇಷನ್ ಆಗಲಿಲ್ಲ ಅಷ್ಟೊಂದು. ಅಂದ್ರೆ ಬೆಂಗಳೂರಿಗೆ ಅಥವಾ ಕರ್ನಾಟಕದ ಒಳನಾಡಿನ ಜಿಲ್ಲೆಗಳ ಮಳೆ ತರುವಂಥದ್ದು ಯಾವುದೇ ವೆದರ್ ಸಿಸ್ಟಮ್ಸ್ ಫಾರ್ಮ್ ಆಗಲಿಲ್ಲ. ಹಿಂಗಾಗಿ ಇದು ಮಳೆ ಆಗಿಲ್ಲ. ಇದು ಮುಂದಿನ ದಿನಗಳಲ್ಲಿ ಮತ್ತೆ ಮಳೆ ಆಗ್ಬಹುದು. ಈ ಒಂದು ಸದ್ಯದ ಮಟ್ಟಿಗೆ ಮಳೆ ಇಲ್ಲ. ಓಕೆ, ಥ್ಯಾಂಕ್ ಯು. ಎಸ್, ಒಟ್ನಲ್ಲಿ ಈ ಬಾರಿಯ ಮಳೆಯ ಪ್ರಮಾಣ ಕಂಪ್ಲೀಟ್ ಆಗಿ ಕಡಿಮೆ ಇರೋದಂತೂ ಕನ್ಫರ್ಮ್. ಆ ರೀತಿಯಾದಂತಹ ಹವಾಮಾನ ರಿಪೋರ್ಟ್ ನೀಡ್ತಾ ಇದೆ. ಇದನ್ನ ನಾವು ಹೇಳ್ತಾ ಇಲ್ಲ, ಹವಾಮಾನ ಇಲಾಖೆಯ ರಿಪೋರ್ಟ್ ಈ ರೀತಿ ಹೇಳ್ತಾ ಇದೆ. ಈಗಾಗಲೇ ಮುಂಗಾರು ಮಳೆ ಆರಂಭವಾಗಿ 1.5 ತಿಂಗಳು ಕಳೀತು. ಮಳೆಯೇ ಪ್ರಮಾಣ ಅತ್ಯಂತ ಕಡಿಮೆ ಇತ್ತು. ಇನ್ನು 2.5 ತಿಂಗಳು ಮಳೆಗಾಲ ಅಂತ ತಗೊಂಡ್ರು ಕೂಡ ಮುಂದಿನ ದಿನಗಳಲ್ಲೂ ಕೂಡ ಮಳೆ ಪ್ರಮಾಣ ಕಡಿಮೆ ಇರುತ್ತೆ. ಎಸ್ಪೆಷಲಿ ಬೆಂಗಳೂರು ಅಂತ ತಗೊಂಡ್ರೆ ಈ ಬಾರಿ ಮಳೆಯ ಪ್ರಮಾಣ ಸಾಕಷ್ಟು ಕಡಿಮೆ ಇತ್ತು. ಮುಂದಿನ ದಿನಗಳು ಕೂಡ ಮಳೆ ಬರುವಂತಹ ಸಾಧ್ಯತೆ ಕಡಿಮೆ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ ಮಿತವಾಗಿ ನೀರನ್ನ ಬಳಕೆ ಮಾಡಿ, ಬಿಕಾಸ್ ನೀರಿನ ಪ್ರಮಾಣ ಕುಸಿದಿದೆ. ಹಾಗಾಗಿ ನೀರನ್ನ ದುರ್ಬಳಕೆ ಮಾಡಬೇಡಿ. ಇನ್ನೊಂದು ಕಡೆ ರೈತರು ಯಾರ್ಯಾರು ಬೆಳೆಯನ್ನ ಬಿತ್ತಬೇಕು ಅಥವಾ ಬೆಳೆ ಹಾಕೊಂಡು ಮಳೆಗಾಗಿ ಕಾಯ್ತಾ ಇದ್ದೀರಾ, ದಯವಿಟ್ಟು ಅಲ್ಪಾವಧಿಯ ಬೆಳೆಯನ್ನ ಬೆಳೀರಿ. ಜೊತೆಗೆ ಕಡಿಮೆ ಪ್ರಮಾಣದ ನೀರನ್ನ ಏನು ಬಳಕೆ ಆಗುತ್ತೆ ಅಂತಹ ಬೆಳೆಗಳನ್ನ ರೈತರು ಪ್ರಿಪೇರ್ ಮಾಡೋದು ಒಳ್ಳೆಯದು. ಇನ್ನೊಂದು ಕಡೆ ಮಳೆ ಪ್ರಮಾಣ ಕಡಿಮೆ ಇರುತ್ತೆ, ಬಿಸಿಲಿನ ತಾಪಮಾನ ಹೆಚ್ಚಿರೋದ್ರಿಂದ ಎಲ್ಲರೂ ಕೂಡ ತಮ್ಮ ತಮ್ಮ ಆರೋಗ್ಯದ ಕಡೆ ಕೂಡ ಜಾಗ್ರತೆ ವಹಿಸೋದು ಉತ್ತಮ ಅಂತ ಹೇಳ್ತೀನಿ. ಕ್ಯಾಮ್ರಾ ಪರ್ಸನ್ ಮಲ್ಲಿಕಾರ್ಜುನ್ ಜೊತೆ ಶಮಿ ಶೆಟ್ಟಿ, ಸುಮನ್ ಟಿವಿ ಕನ್ನಡ.